ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಭದ್ರಾವತಿಯಲ್ಲಿ ಘಟನೆ ಆಗಿದೆ, ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ, ಸಿದ್ದಾಪುರ ಗೋಪಾಲಕೃಷ್ಣ ಅವರ ಮೇಲೆ ಹಲ್ಲೆ ಆಗಿದೆ, ಮೊನ್ನೆನೂ ಕೂಡ ಬೆಳಗಾವಿಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ, ಉಡುಪಿಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಇಬ್ಬರನ್ನ ಗಡೀಪಾರು ಮಾಡಿದ್ದಾರೆ. ಈ ತರದ ಹಲವಾರು ಘಟನೆಗಳನ್ನ ನಡೆದಿದೆ. ನೀವು ಮೊನ್ನೆ ಬೆಳಗಾವಿಯಲ್ಲಿ ಒಬ್ಬ ಮಹಿಳೆ, ಅಮಾಯಕ ಮಹಿಳೆ ಮೇಲೆ ಒಂದು ದೌರ್ಜನ್ಯ ಆಗಿರತಕ್ಕಂಥದ್ದು ನಾವು ನೋಡಿದ್ದೀರಿ. ಯಾಕಂದ್ರೆ ಕೋರ್ಟ್ ಅಲ್ಲಿ ಇರೋದ್ರಿಂದ ನಾನು ಅದನ್ನ ಪ್ರಸ್ತಾವ ಮಾಡಕ್ ಹೋಗಲ್ಲ. ಕೋರ್ಟ್ ಕೂಡ ಚೀಮಾರಿ ಹಾಕಿದೆ, ಇಂತಹ ಸಮಾಜ ಈ ರೀತಿ ನಡ್ಕೊಳ್ಳೋ ಅಂತದ್ದು ಸರಿಯಲ್ಲ ಅನ್ನೋದನ್ನ ಹೇಳಿದೆ. ಅಂದ್ರೆ ಅಲ್ಲೂ ಕೂಡ ಅದಕ್ಕಿಂತ ಹೆಚ್ಚಾಗಿ ಪರಮೇಶ್ವರ್ ಅವರು ಹೇಳಬೇಕು, ನಿನ್ನೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ರೆ ನಮ್ಮ ಎಸ್ ಪಿ ಹೋಗಿ ತೊಡೆ ತಟ್ಟಿದ್ದಾರೆ, ಅದೆಲ್ಲ ಚಾನೆಲ್ ಅಲ್ಲೂ ಬಂದಿದೆ, ಮಾಧ್ಯಮದಲ್ಲಿ ಬರ್ತಾ ಇದೆ. ತೊಡೆ ತಟ್ಟಿರೋದು ಒಬ್ಬ ಎಸ್ ಪಿ, ರೈತರ ಮೇಲೆ ದೌರ್ಜನ್ಯ, ಮಕ್ಕಳು ಕೂತಿದ್ದಾರೆ ಧರಣಿ, ಆ ಕೂತಿರುವಂತ ಮಕ್ಕಳು ರೈತರ ಎದುರುಗಡೆನೆ ತೊಡೆ ತಟ್ಟಿರೋದು. ಇದು ಪೊಲೀಸ್ ಕಾನೂನು ಸುವ್ಯವಸ್ಥೆ ಇದೆಯಾ? ಒಂದ್ ಕಡೆ ಪೊಲೀಸರು ಸ್ಟ್ರೈಕ್ ಮಾಡ್ತಾರೆ, ಇನ್ನೊಂದ್ ಕಡೆ ಪೊಲೀಸರು ತೊಡೆ ತಟ್ಟಾರೆ. ಅಂದ್ರೆ ಹೇಳೋರು ಕೇಳೋರು ಇಲ್ಲ ಈ ಸರ್ಕಾರದಲ್ಲಿ ಯಾರು. ಸರ್ಕಾರ ಬದುಕಿದೆಯಾ, ಸತ್ತೋಗಿದೆಯಾ? ಬದುಕಿದ್ರೆ ಅವ್ರನ್ನ ಕ್ರಮ ತೆಗೆದುಕೊಳ್ಬೇಕಾಯ್ತು. ಎಸ್ ಪಿ ಮೇಲೆ ತೊಡೆ ತಟ್ಟದ ಎಸ್ ಪಿ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಯ್ತು, ಸ್ಟ್ರೈಕ್ ಮಾಡಿದಂತ ಪೊಲೀಸರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಯ್ತು. ಏನು ಮಾಡ್ತಾ ಇಲ್ಲ, ಸುಮ್ನೆ ಆರಾಮಾಗಿ ಎಲ್ಲದಕ್ಕೂ ನಮ್ಗೆ 136 ಜನ ಇದ್ದಾರೆ ಅನ್ನೋ ಒಂದು ಸಬೂಬು ಹೇಳ್ಕೊಂಡು ಏನು ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸಿತೋಗಿದೆ. ನಮ್ಮ ಬೆಳಗಾವಿ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲೇ ಈ ತರದ ಎಲ್ಲ ಘಟನೆಗಳು ನಡೀತಾ ಇರೋದನ್ನ ನೋಡಿದ್ರೆ ನಿಜಕ್ಕೂ ಒಂಥರ ತಲೆ ತಗ್ಸೋ ಅಂತ ರೀತಿ. ಅದಕ್ಕೋಸ್ಕರ ನಾವು ಈ ನಿಲುವಳಿ ಸೂಚನೆಯನ್ನ ತಂದಿರೋದು. ಈ ರಾಜ್ಯದಲ್ಲಿ ನಾನು ಎಷ್ಟೆಷ್ಟು ಅಂಕಿಅಂಶಗಳು ಜಾಸ್ತಿ ಈ ಸರ್ಕಾರ ಬಂದರೆ ಬಂಧಿಸಿದ್ದೀರಿ, ಅನುಮತಿ ಕೊಡಬೇಕು, 60 ಅಡಿಯಲ್ಲಿ ಅನುಮತಿ ಕೊಡಬೇಕು ಅಂತ ವಿನಂತಿ. ಈ ಪ್ರಸ್ತಾವನೆ ತಾವು ಇವತ್ತು ಮಂಡಿಸಿದ್ದೀರಿ, ಅದು ಈ ಪ್ರಸ್ತಾವನೆ ನಮ್ಮ ನಿಲುವಳಿ ಸೂಚನೆ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಅಥವಾ ಪ್ರಸ್ತಾವನ ಮಾಡಿ ಚರ್ಚೆ ಮಾಡೋದು ಕೇಳಿದಿರಿ, ಖಂಡಿತವಾಗಿಯೂ ನಾವು 69 ಕನ್ವರ್ಟ್ ಮಾಡಿ ನಾವು ಮತ್ತೆ ಚರ್ಚೆಗೆ ಅದ ಅವಕಾಶ ನಾವು ತೆಕೊಳ್ಳುವ ಅಂತ ಹೇಳಿಕ್ಕೆ ನಾನು ಆದಷ್ಟು ಇವತ್ತು ಅಥವಾ ನಾಳೆ ಕೊಡಿ. ಉತ್ತರ ಕನ್ನಡ ಚರ್ಚೆ ಆದ ತಕ್ಷಣ ನಾವು ತೆಕೊಳ್ಳುವ. ಈಗ ಚಿಕ್ಕಮಾದು ಮತ್ತೆ ಡಾಕ್ಟರ್ ನೆಕ್ಸ್ಟ್ ವಿಜಯೇಂದ್ರ ಸರ್ ನೆಕ್ಸ್ಟ್ ಶುಕ್ರಾಮ್ ಮತ್ತು ಸಿದ್ದು ಸವದಿ ಇನ್ನೊಂದು ವಾರ ಸದನವನ್ನ ನಡೆಸುವಂತ ಅವಕಾಶ ಮಾಡಿಕೊಡಿ. ಯಾಕಂದ್ರೆ ಇನ್ನೂ ಬಹಳಷ್ಟು ಚರ್ಚೆ ಅದಾವು, ಇನ್ನು ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಆಗ್ತದೆ. ನೀವು ಹಿರಿಯ ಸದಸ್ಯರಿದ್ದೀರಿ, ಎಲ್ಲಾ ವಿಚಾರ ನಿಮ್ಮ ಪ್ರತಿಪಕ್ಷ ನಾಯಕರಿಗೆ ನೀವು ಹೇಳಬೇಕು, ಅವರು ಅದನ್ನ ನಮ್ಮ ಬಿಎಸ್ಸಿ ಅಲ್ಲಿ ಚರ್ಚೆ ಮಾಡಬೇಕು. ನಾವು ಬಿಎಸ್ಸಿ ಅಲ್ಲಿ ಚರ್ಚೆ ಮಾಡಿದ್ದೀರಿ, ಒಂದು ವಾರ ಕೊಡಿ ಅಂತ ಕೇಳಿದ್ದೀರಿ. ಮುಖ್ಯಮಂತ್ರಿಗಳು